ಈ ಎಕ್ಸೆಲ್ನಲ್ಲಿ ಗೋಟೋ ಅನ್ನೋ ಒಂದು ಆಪ್ಷನ್ ಇದೆ, ಅಂದರೆ ಕಂಟ್ರೋಲ್ ಪ್ಲಸ್ ಜಿ ಇದಕ್ಕೆ ಶಾರ್ಟ್ಕಟ್ ಕೀ. ಈ ಗೋಟೋ ಅನ್ನೋದನ್ನು ಏನಕ್ಕೆ ಯೂಸ್ ಮಾಡ್ತೀವಿ? ಈಗ ಸಪೋಸ್ ನೀವು ಎಲ್ಲೋ ಯಾವುದೋ ಏರಿಯಾದಲ್ಲಿ ಯಾವುದೋ ಒಂದು ಸೆಲ್ಲಲ್ಲಿ ಕೆಲಸ ಮಾಡ್ತಿದ್ದೀರಾ, ಬಟ್ ನಿಮಗೆ ಯಾವುದೋ ಒಂದು ಸೆಲ್ ಅಡ್ರೆಸ್ಗೆ ಹೋಗಬೇಕಾಗತ್ತೆ, ಆಗ ನೀವು ಕಂಟ್ರೋಲ್ ಪ್ಲಸ್ ಜಿ ಅಂತ ಟೈಪ್ ಮಾಡಿ, ನಿಮಗೆ ಗೋಟೋ ಆಪ್ಷನ್ ಬರುತ್ತೆ. ಕಂಟ್ರೋಲ್ ಜಿ ಡೈಲಾಗ್ ಬಾಕ್ಸ್ ಬಂತು. ನೀವೇನು ಮಾಡಬೇಕು, ಇಲ್ಲಿ ರೆಫ್ರೆನ್ಸ್ ಅನ್ನೋದಿದೆಲ್ಲ, ಆ ರೆಫ್ರೆನ್ಸ್ ಅನ್ನೋ ಇದರಲ್ಲಿ ಕಾಲಮ್ ಬಾಕ್ಸಲ್ಲಿ ನೀವು A3ಗೆ ಹೋಗಬೇಕು ಅಂತ ಟೈಪ್ ಮಾಡ್ಕೊಳ್ಳಿ. A3 ಅಂತ ಟೈಪ್ ಮಾಡಿ ಎಂಟರ್ ಕೊಡಿ. ನೋಡಿ, ನಿಮ್ಮದು ಯಾವ ಸೆಲ್ನಲ್ಲಿತ್ತು, ಇಲ್ಲಿತ್ತು, ಅದೋಗಿ ಹೋಗಿದ್ದು A3ಗೆ ಹೋಗಿತ್ತು. ಕಂಟ್ರೋಲ್ ಜಿ ಗೋ ಟು A3ಗೆ ಹೋಗಿ ಎಂಟರ್ ಕೊಡಿ. ಸೊ ಅಲ್ಲಿ ಅಂದರೆ ನೀವು ಯಾವ ಸೆಲ್ನಲ್ಲಿ ಇರ್ತೀರೋ ಆ ಸೆಲ್ನಿಂದ ಬೇರೆ ಯಾವ ಸೆಲ್ಗೆ ಹೋಗಬೇಕೋ ಆ ಅಡ್ರೆಸ್ನ ಟೈಪ್ ಮಾಡ್ಬೋದು. ಮತ್ತು ನೀವು ಜಸ್ಟ್ ನಿಮಗೆ ಫಂಕ್ಷನ್ಸ್ ಮಾತ್ರ ನಿಮಗೆ ಹೈಲೈಟ್ ಆಗಬೇಕು. ಫಂಕ್ಷನ್ ಮಾತ್ರ ಅಂದರೆ ನಿಮ್ಮ ಇದರಲ್ಲಿ ಯಾವುದೋ ನಂಬರ್ಸ್ನೋ ಇಲ್ಲ ಫಂಕ್ಷನ್ನು ಏನೋ ಒಂದು ಹೆಸರು ಯಾವುದೋ ಒಂದು ಅಲ್ಲಿಗೆ ಮಾತ್ರ ನೀವು ಹೋಗಬೇಕು ಅಂದಾಗ ನೀವೇನು ಮಾಡಬೇಕು ಅಂದರೆ, ಈ ಗೋಟೋಗೆ ಇನ್ ಶಾರ್ಟ್ಕಟ್ ಕೀ ಬಂದುಬಿಟ್ಟು ಕಂಟ್ರೋಲ್ ಜಿ ಇದೆ. ಅದರಲ್ಲಿ ಇಲ್ಲಿ ನೋಡಿ ಸ್ಪೆಷಲ್ ಅಂತ ಇದೆಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಇದರಲ್ಲಿ ನೋಡಿ ಕಾಲಮ್ಸ್ ಅಂತ ಇದೆ, ಕಾಲಮನ್ನು ಇದು ಮಾಡ್ಕೊಬೋದು, ಅಥವಾ ಬೇರೆ ರೋಸ್ ಡಿಫ್ರೆನ್ಸ್ ಇರುತ್ತಲ್ವ ಅದು ಮಾಡ್ಕೋಬೋದು. ನಿಮಗೆ ಯಾವ್ದು ಬೇಕು, ಬ್ಲ್ಯಾಂಕ್ ಇದೆ ಅಂದರೆ ಬ್ಲ್ಯಾಂಕ್ ಯಾವ್ಯಾವ್ದಿದೆ ಅದು ಬೇಕು, ಆಬ್ಜೆಕ್ಟ್ಸ್ ಬೇಕು ಅಂದರೆ ಆಬ್ಜೆಕ್ಟ್ಸು ಆಬ್ಜೆಕ್ಟು, ಮತ್ತು ನಿಮಗೀಗ ಬ್ಲ್ಯಾಂಕು ಬ್ಲ್ಯಾಂಕ್ ಅಂತ ಕ್ಲಿಕ್ ಮಾಡಿ ಓಕೆ ಮಾಡಿ. ಎಲ್ಲ ಅಂದರೆ ನೀವು ಎಷ್ಟು ಏರಿಯಾದಲ್ಲಿ ಕೆಲಸ ಮಾಡಿದ್ದೀರಾ ಅದರಲ್ಲಿ ಎಷ್ಟು ಬ್ಲ್ಯಾಂಕ್ ಏರಿಯಾ ಇದೆಯೋ ಅದೆಲ್ಲ ಹೈಲೈಟ್ ಆಗಿರುತ್ತೆ. ಸೊ ಪೇ ಸ್ಪೆಷಲ್ ಅಂದರೆ ಏನಿಲ್ಲ, ನೀವು ಬರೀ ಸ್ಪೆಷಲ್ ಗೋ ಟು ಆಪ್ಷನ್ ಒಳಗಡೆ ಬರೀ ಸೆಲ್ ಒಂದು ಸೆಲ್ಲಿಂದ ಇನ್ನೊಂದು ಸೆಲ್ಗೆ ಮಾತ್ರ ಹೋಗ್ಬೋದು. ಗೋ ಟು ಸ್ಪೆಷಲ್ ಒಳಗಡೆ ಬಂದುಬಿಟ್ಟು ನಿಮಗೆ ಏನು ಬೇಕು ಅಂದರೆ ನಿಮ್ಮ ಯಾವ ಅಂದರೆ ಇಡೀ ಕಾಲಮ್ ಇವಾಗ ಬ್ಲ್ಯಾಂಕ್ ಇರೋದು ಬೇಕು, ಬ್ಲ್ಯಾಂಕ್ಗೆ ಹೋದೆ, ಫಾರ್ಮುಲಾದು ಎಲ್ಲೆಲ್ಲಿ ಅಪ್ಲೈ ಆಗಿದೆ ಅಲ್ಲಿಗೆ ಮಾತ್ರ ಹೋಗಬೇಕು ಅಂದರೆ ಫಾರ್ಮುಲಾ ಹತ್ರ, ನೇಮ್ಸ್ ಎಲ್ಲಿದೆ ಅಲ್ಲಿಗೆ ಹೋಗ್ಬೇಕು ಅಂದರೆ, ಟೆಕ್ಸ್ಟ್ ಎಲ್ಲಿದೆ ಅಲ್ಲಿಗೆ ಹೋಗ್ಬೇಕು ಅಂದರೆ ಟೆಕ್ಸ್ಟ್ನ ಸೆಲೆಕ್ಟ್ ಮಾಡ್ಕೊಳೋದು, ಈ ರೀತಿ ಮಾಡ್ಕೊಳೋದಕ್ಕೆ ಗೋ ಟು ಸ್ಪೆಷಲ್ನ ಯೂಸ್ ಮಾಡ್ತೀವಿ. ಇದು ಶಾರ್ಟ್ಕಟ್ ಕೀಯಿಂದ ಮಾತ್ರ ಅಲ್ಲ, ನಿಮಗೆ ಲಾಂಗ್ ಕಟ್ಟಿಂದನೂ ನೀವು ಇದು ಮಾಡ್ಬೋದು. ಅದು ಏನಪ್ಪ ಅಂದರೆ ಇಲ್ಲಿ ನೋಡಿ ಇಲ್ಲಿದೆ ಅಲ್ಲ, ಇಲ್ಲಿ ಬಂದು ಫೈಂಡ್ ಆ್ಯಂಡ್ ಸೆಲೆಕ್ಟ್ ಅಂತ ಇದೆಲ್ಲ, ಅಲ್ಲಿ ಡೌನ್ ಏರಕ್ ಇದೆಯಲ್ಲ ಅದ್ರ ಮೇಲೆ ಕ್ಲಿಕ್ ಮಾಡಿದಾಗ ನೋಡಿ ಇದು ಗೋ ಟು, ಇದು ಗೋ ಟು ಸ್ಪೆಷಲ್. ನಿಮಗೆ ಯಾವ್ದು ಬೇಕೋ ಅದನ್ನು ಸೆಲೆಕ್ಟ್ ಮಾಡ್ಕೋಬೋದು. ನೀವು ಶಾರ್ಟ್ಕಟ್ ಕೀಸ್ ಆದರೂ ಯೂಸ್ ಮಾಡ್ಕೋಬೋದು, ಅಥವಾ ಲಾಂಗ್ ಕಟ್ಟಲ್ಲಾದರೂ ನೀವು ಇದನ್ನು ಕಲಿಬೋದು. ಗೋ ಟು ಅಂದರೆ ಬೇರೆ ಏನಿಲ್ಲ, ನೀವು ಎಲ್ಲೆಲ್ಲಿ ಯಾವ್ದು ಇದನ್ನು ಯೂಸ್ ಮಾಡ್ಕೊಂಡಿದ್ದೀರಾ ಅಂತ, ಅಂದರೆ ಒಂದು ಕಡೆಯಿಂದ ಮತ್ತೊಂದು ಕಡೆಗೆ ಹೋಗೋದು, ಅಥವಾ ಒಂದನ್ನು ನಿಮ್ಗೆ ಏನು ಬೇಕೋ ಅದನ್ನು ನೀವು ಎಲ್ಲೆಲ್ಲಿ ವರ್ಕ್ ಮಾಡಿದ್ದೀರೋ ಅಲ್ಲಿ ಏನು ಬೇಕೋ ಅದನ್ನು ಹುಡ್ಕೊಳೋದಕ್ಕೆ ನೀವು ಗೋ ಟುನ ಯೂಸ್ ಮಾಡ್ಬೋದು. ಸೊ ಇದು ಅರ್ಥ ಆಯ್ತಲ್ವ? ಅರ್ಥ ಆಗಿದ್ದರೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಬೇರೆಯವ್ರಿಗೆ ಯೂಸ್ಫುಲ್ ಆಗುತ್ತೆ ಅನ್ನೋದಾದರೆ ಶೇರ್ ಮಾಡಿ. ಏನಾದರೂ ಕನ್ಫ್ಯೂಷನು ಅಥವಾ ಡೌಟ್ಸ್ ಇತ್ತು ಅಂದರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಅದಕ್ಕೂ ಮುಂಚೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಮುಂದಿನ ಕ್ಲಾಸ್ನಲ್ಲಿ ಮತ್ತೆ ಬರ್ತೀನಿ, ಅಲ್ಲಿವರೆಗೂ ನನ್ನ ಚಾನಲ್ನ ನೋಡ್ತಾ ಇರಿ. ಬಾಯ್ ಬಾಯ್.